ಕಾರಣಕ್ಕ ವಿದ್ಯಾಕಾಶಿ ಕಾಲೇಜ್ ಒಂದ್ರ ವಿದ್ಯಾರ್ಥಿಗಳು ಪಕ್ಷಿಗಳ ಉಳ್ವಿಗೋಸ್ಕರ ಕೆಲಸ ಮಾಡಕತ್ತಾರೆ. ಪಕ್ಷಿಗಳ ಗೂಡ್ನ ತಯಾರಿ ಮಾಡಕತ್ತಿರೋ ಇವರೆಲ್ಲ ಧಾರವಾಡ ಕರ್ನಾಟಕ ಕಾಲೇಜಿನ ಪ್ರಾಣಿಶಾಸ್ತ್ರ ವಿಭಾಗದ ವಿದ್ಯಾರ್ಥಿಗಳ. ಇತ್ತಿತ್ಲಾಗ ಪಕ್ಷಿ ಸಂತತಿ ಕಡಿಮೆ ಆಗಕತ್ತಿರೋದ್ರಿಂದ ಕಾಡಿನ ಬೆಳವಣಿಗೆ ಸಹಿತ ಕಡಿಮೆ ಆಗಕತ್ತೈತಿ. ಹೌದು, ಕಾಡ್ನಾಗ ಬೀಜಗಳನ್ನ ಪಸರಿಸೋ ಕೆಲಸ ಮಾಡಾಕ ಪಕ್ಷಿಗಳಿಲ್ದ ಪ್ರಕೃತಿ ಚಲನ ನಿಂತ ಹೋಗೈತಿ. ಇನ್ನ ನಗರದಾಗ ಸಹಿತ ಅಷ್ಟೇ, ಮುಂಜಾನೆ ಆದ್ರ ಸಾಕು ಪಕ್ಷಿಗಳ ಕೂಗ್ ಕೇಳ್ತಿದ್ದಂಗ ಎಲ್ಲಾರ ದಿನಚರಿ ಶುರು ಆಗ್ತಿತ್ತು. ಆದ್ರೆ ಈಗ ಮೊಬೈಲ್ ಟವರ್ಗಳ ಗಾಡಿಲಿಂದ ಬರೋ ಧೂಳ್ನ್ಯಾಗ ಪಕ್ಷಿಗಳು ಬದುಕುದ ತ್ರಾಸ ಆಗೈತಿ. ಮುಂಚೆ ಆದ್ರೂ ಮನೆ ಗ್ವಾಡಿಯಾಗ ಬದುಕು ಕಟ್ಕೊಳ್ತಿದ್ ಪಕ್ಷಿಗಳಿಗೆ ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ ಅಂಜಿಕೆ ಉಡ್ಸಾಕತೈತಿ. ಇದ ಕಾರಣಕ್ಕ ಈ ಕಾಲೇಜಿನ ವಿದ್ಯಾರ್ಥಿಗಳು ವಿಭಿನ್ನ ಅಭಿಯಾನವನ್ನ ಶುರು ಮಾಡ್ಯಾರ. ಧಾರವಾಡ ಹಸಿರು ನಗರ ಆಗಿತ್ತು, ಹಂಗಾಗಿ ಇಲ್ಲಿ ಬಹಳಷ್ಟು ಪಕ್ಷಿಗಳು ಕಂಡು ಬರಾಕತ್ತಿದ್ವು. ಆದ್ರ ಇತ್ತಿತ್ಲಾಗ ಇಲ್ಲಿ ಸಹಿತ ಬಿಲ್ಡಿಂಗ್ಸ್ ಆಗಿದ್ದು ಪಕ್ಷಿ ಸಂಕುಲಕ್ಕ ಇದು ಬಹಳ ಸಮಸ್ಯೆ ಆಗಕತ್ತೈತಿ. ಮುಂಚೆ ಗುಂಪು ಕಾಣಕತ್ತಿದ್ ಪಕ್ಷಿಗಳು ಈಗ ಅಲ್ಲೊಂದಿಲ್ಲೊಂದ್ ಕಾಣಕತ್ತವ. ಹಂಗಾಗಿ ಪ್ರಾಣಿಶಾಸ್ತ್ರ ವಿಭಾಗದ ಮಾಸ್ತರ್ ವಿದ್ಯಾರ್ಥಿಗಳಿಗೆ ಇದ್ರ ಬಗ್ಗೆ ಗಮನ ಹರಿಸ್ರಿ ಅಂತ ಹೇಳ್ಯಾರ. ಇದನ್ನ ಗಮನಿಸಿದ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಪಕ್ಷಿಗಳು ಅಳವಿನಂತಿನಾಗಿರುವುದು ಕಂಡು ಬಂದೈತಿ. ಇದ ಕಾರಣಕ್ಕ ನಗರ ತುಂಬಾ ಗಿಡಗಳ ಪಕ್ಷಿಗಳ ಗೂಡ್ನ ತೂಗ್ ಬಿಡಾಕತ್ತಾರ. ಒಂದಿಷ್ಟು